ಅಂಗದಯದಲ್ಲಿ ಈ ಸುಂದರವಾದ ಹೂಬಣ್ಣದಲ್ಲಿ ಅಪ್ಪರೆಂದಿರುವ ಚಂಚಲೊಂದಿಗೆ ಚಕ್ಕಂದಾಡಲು ಹಾತು ಹರಿದು ಹಂಬರಿಸಿ ಬಂದ್ರೆ ಇನ್ನು ಆ ಚೆಲುವಿ ಸುಂದರಿ ಸುಳುವೆ ಇಲ್ಲಂದಾಗ ಅಕ್ಕ ಚಿನ್ನದಂತ ಜಿಂಕೆಯನ್ನು ನನ್ನ ಬಲಿ ಹಾಕಿಕೊಂಡು ಸುಖ ಪಡೆದೇ ಈ ರಸಿಕರ ಭಾಗ್ಯ. ಓಹೋ ಬರುತ್ತಿದೆ ಬಣ್ಣದ ಹಕ್ಕಿ, ಬರ್ಲಿ ಬರ್ಲಿ ಬಂದೊಡನೆ ಅಂದದ ರಂಬೇನು ಸಿಗದಪ್ಪಿ ಮುದ್ದಿಟ್ಟು ಉಡುವೆ ರಂಗಿ ರಂಗಿನಾಟ. ಬರಬೇಕು ಬರಬೇಕು ಮಹಾರಾಣಿಯವರಿಲ್ಲದೆ ಒಬ್ಬಂಟಿನಾಗಿ ನಿಸರ್ಗ ಸಮಯ ಇಲ್ಲದೆ ಹೇಗೆ ಸಾಧ್ಯ? ತಮ್ಮ ಆಗಮನಕ್ಕೆ ಕಾಯ್ತೇನೆ ಅಷ್ಟೇ. ಬಾ ಸುಂದರಿ. ಏನು ಮಹಾರಾಜರು, ನನಗಿಂತ ಮುಂಚಿತವಾಗಿ ಬಂದು ಈ ನಿಸರ್ಗದ ಸವಿಯನ್ನ ಆನಂದಿಸುತ್ತಿರುವರೇ? ಇಲ್ಲ, ನೀನಿಲ್ಲದೆ ನನ್ನ ಒಬ್ಬನನ್ನು ಸವಿಯಲು ಅದೇ ಹೇಗೆ ಸಾಧ್ಯ? ನಿನ್ನ ದಾರಿಯಲ್ಲಿ ಕಾಯ್ತೇನೆ ಅಷ್ಟೇ. ಬಾ ಸುಂದರಿ. ನನಗಾಗಿ ದಾರಿ ಕಾಯುತ್ತಿರುವರೇ? ಅದಕ್ಕಾಗಿ ನಿಮಗೆ ಧನ್ಯವಾದಗಳು. ಮತ್ತೊಂದು ವಿಷಯ, ನಾನು ಇಷ್ಟು ಲೇಟಾಗಿ ಬಂದಿದ್ದಕ್ಕೆ ಕ್ಷಮೆಯನ್ನು ಕೇಳುತ್ತಿದ್ದೇನೆ. ನನ್ನನ್ನು ಕ್ಷಮಿಸಿ ಬಿಡಿ. ಕ್ಷಮಿಸಲು ನಾನು ಯಾರ ಚಂಚಲೆ? ಅಗಾರ ಶ್ರೀಮಂತರಾಗಿ ಮರಿದ್ರು ನಿನ್ನನ್ನು ನನ್ನಂತ ಯಾರು ಹೆದರಿಕಿಲ್ಲದೆ ನನ್ನಂತ ಒಬ್ಬ ಬಡವನನ್ನು ಪ್ರೀತಿಸಿ ಚಕ್ಕಂದು ಆಡುತ್ತಿರುವಾಗ ಪ್ರೇಮ ಶಾಸಕ್ಕೆ ಮೆಚ್ಚಲೇಬೇಕಾದ್ರೆ ನನ್ನ ಕರ್ತವ್ಯ. ಹೌದೌದು, ಅದು ಹೌದು. ನೋಡಿ ನೋಡಿ ನೋಡಿ, ಅಲ್ಲಿ ನೋಡಿ, ಗಂಡು ಹಕ್ಕಿ ಹೆಣ್ಣು ಹಕ್ಕಿ ಬರುತ್ತಿರುವುದನ್ನು ಕಂಡು ಸಂತೋಷದಿಂದ ಹೆಣ್ಣು ಹಕ್ಕಿಯನ್ನು ಅಪ್ಪಿ ಆನಂದಿಸಿ ಮುದ್ದಾಡಿ ಗೂಡು ಸೇರುತ್ತಿಲ್ಲವೇ? ಹೌದು ಚಂಚಲ, ಆ ಹಕ್ಕಿಗಳಂತೆ ನಾವಾದ್ರೂ ಕೂಡ ವಿಶಾಲವಾದ ಹೂ ಬಣ್ಣದಲ್ಲಿ ಬೆಳೆದ ನಿಂತ ಗಿಡ ಮರಗಳ ಮಧ್ಯದಲ್ಲಿ ಬೀಚ್ ಬರುತ್ತಿರುವ ತಂಪು ಗಾಳಿಯಲ್ಲಿ ಹಾರಾಡ್ತು ಸುಖಾನ ಜೀವನ ಸಾಗಿಸಿದೆ ನನ್ನ ಗುರಿ. ವಾಸಕಿ, ನೀನಿಲ್ಲದೆ ನಾನು ಒಬ್ಬಂಟಿನಾಗಿ ನಿಸರ್ಗ ಹೇಗೆ ಸಾಧ್ಯ? ಹೌದು ನನ್ನ ರಸ, ಅಷ್ಟೊಂದು ನನ್ನ ಮೇಲೆ ಪ್ರೇಮವೇನು? ಹೌದು ಚಂಚಲ, ತುಂಬಿ ನಿಂತಿರುವ ಈ ನಿನ್ನ ತಾರುಣ್ಯ ತಕ್ಕಂತೆ ರೂಪ ಅದು ಏನೋ ಮುಡಿ ಮಾಡಿದ್ರೆ ನನರಿ ಅಂತೆ ಹೇಳುತ್ತಾರೆ ಹೆಣ್ಣು ಮಾಯೆ ಎಂದು. ನೋಡಿ, ಮಾತು ಕೊಟ್ಟು ಮಾತು ಮುರಿಯುವ ಹೆಣ್ಣಲ್ಲ ನಾನು. ಈ ಸರ್ವಸ್ವವನ್ನೇ ನಿಮಗೆ ನಾನು ಅರ್ಪಿಸುತ್ತಿರುವೆ. ನನ್ನ ಸೌಂದರ್ಯ, ಯೌವನ ಎಲ್ಲವೂ ನಿಮಗರ್ಪಣೆ. ಈ ನನ್ನ ದೇಹದ ದೇವರೇ ನೀವು. ನೋಡಿ ಕಾಳಿಂಗ, ನಿಮಗೆ ಒಂದು ಸಿಹಿ ಮುತ್ತನ್ನು ಕೊಟ್ಟು ಅಪ್ಪಿಕೊಂಡು ಮುದ್ದಾಡಬೇಕೆಂದೆನಿಸುತ್ತಿದೆ. ಬರೀ ಮುತ್ತ ಕೊಟ್ಟರೆ ಸಾಲದಕ್ಕೆ ಹೋಗಿ ಇಲ್ಲಿ ಅಂತ ಕಂಟಿಸಿ ನವಿಲಂತ ಗಾಣದೊಂದಿಗೆ ನವಿಲಂತೆ ನರ್ತಿಸಿ ಬಾನರಾಣಿ. ಆಗಲಿ ಆಗಲಿ, ಶುರುವಾಗಲಿ ನಿಮ್ಮ ಹಾಡು. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಕೋಮಲೆ. ಏನು ನರ್ತನಿ ಕಣೆ ಶಾಕುಂತಲೆ, ಬಾ ಕೋಮಲೆ, ಬಾ ಶ್ಯಾಮಲೆ, ಬಾ ಕೋಮಲೆ, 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 ಬಾ ಕೋಮಲೆ, ಬಾ ಶ್
ಕವಿಕಾಳಿದಾಸನ ಓ ನನ್ನ ಶಕುಂತಲೆ ಓ ನನ್ನ ಶಕುಂತಲೆ ಓ ನನ್ನ ಶಕುಂತಲೆ ಕವಿಕಾಳಿದಾಸನ ಓ ನನ್ನ ಶಕುಂತಲೆ ಓ ನನ್ನ ಶಕುಂತಲೆ ಓ ನನ್ನ ಶಕುಂತಲೆ ಕವಿಕಾಳಿದಾಸನ ಓ ನನ್ನ ಶಕುಂತಲೆ ಓ ನನ್ನ ಶಕುಂತಲೆ ಓ ನನ್ನ ಶಕುಂತಲೆ ಬೇಲೂರ ಮಾಲೆಯಂತೆ ನೀ ನಡೆದು ಬರುವಾಗ ಬೇಲೂರ ಮಾಲೆಯಂತೆ ನೀ ನಡೆದು ಬರುವಾಗ ಈ ಜೀವ ನಿನಗಾಗಿ ಈ ಹೃದಯ ನಿನಗಾಗಿ ಕಣೆಯನು ಈ ಜೀವ ನಿನಗಾಗಿ ಈ ಹೃದಯ ನಿನಗಾಗಿ ಈ ಹೃದಯ ನಿನಗಾಗಿ ಈ ಹೃದಯ ನಿನಗಾಗಿ ಕೋಮಲೆ ಚಂಚಲ ಯಾಕಷ್ಟು ದೂರ ನಿಲ್ತಾ ಇದೆಯಾ ಕಣೆ ಸ್ವಲ್ಪ ಹತ್ರ ಬಾ ಪ್ಲೀಸ್ ಇನ್ನೊಂದು ಸ್ವಲ್ಪ ಓಕೆ ಏಕೆ ನಾಚಿಕೆನಾ ತುಂಬಾ ತುಂಟಿ ಅಂತ ನನಗೆ ಗೊತ್ತು ಕವಿಕಾಳಿದಾಸನ ಓ ನನ್ನ ಶಕುಂತಲೆ ಓ ನನ್ನ ಶಕುಂತಲೆ ಓ ನನ್ನ ಶಕುಂತಲೆ ರವಿವರ್ಮನ ಕುಂಚದ ಕಲೆ ಮನೆ ಸಹಕಾರವೋ ರವಿವರ್ಮನ ಕುಂಚದ ಕಲೆ ಮನೆ ಸಹಕಾರವೋ ಈಗಲಾದ್ರೂ ಸಂತೋಷ ಐತೆ ಆಯ್ತು ಕಾಳಿಂಗ, ಬಹುದಿನಗಳ ನನ್ನ ಆಸೆ ಇಂದು ಈಡೇರಿತು. ಈ ಸಂತೋಷದ ಸಮಯದಲ್ಲಿ ನಿಮಗೊಂದು ಸಿಹಿ ವಿಚಾರವನ್ನು ಹೇಳಬೇಕೆಂದುಕೊಂಡಿದ್ದೆ. ಸಿಹಿ ಸುದ್ದಿ ಹೇಳು ಪ್ರೇಮದ ಅರಿಗಿನ ಮಾತು ಕೇಳಲು ಸದಾ ಸಿದ್ಧನಾಗಿದ್ದೇನೆ. ಅದು ಯಾವ ದಿವಸ ಮುಚ್ಚಿ ಮರೆಯೋದಿಲ್ಲ ಹೇಳು. ಮುಚ್ಚುಮರೆ ಏನಿಲ್ಲ, ಆದರೆ ನಾನೀಗ ನೀವೀಗ ಒಂದು ಮಗುವಿನ ತಂದೆ. ಏನು? ನಾನು ಮಗುವಿನ ತಂದೆ? ಹೌದು, ನಾನೀಗ 3 ತಿಂಗಳ ಗರ್ಭಿಣಿ. ಚಂಚಲ, ಯಾಕೆ ಕಾಳಿಂಗ, ಮಗುವಿನ ತಂದೆ ಎಂದು ಹೇಳಿದ ತಕ್ಷಣ ಕೋಪಗೊಂಡಿರುವಿರಲ್ಲ? ಖುಷಿಯಾಗಬೇಕಿತ್ತಲ್ಲವೇ ನಿಮಗೆ? ಸಿಟ್ಟಿನಿಂದಲ್ಲದೆ ನನ್ನ ಪ್ರೇಮದಿಂದ ಮುದ್ದಿಡ್ಬೇಕೆ? ನೀವೇ ಮುದ್ದಿಸಿ ಮುತ್ತಿಟ್ಟು ಬಂದಿರುವ ಗರ್ಭವಿದು.
ಈ ರೀತಿ ಮಾತನ್ನು ಹೇಳುತ್ತಿದ್ದೀರಲ್ಲ? ನೋಡಿ, ನಮ್ಮ ವಿಷಯ ತಿಳಿದು ಊರಿನವರಿಗೆಲ್ಲ ನಮ್ಮ ವಿಷಯ ಗೊತ್ತಾಗಿ ಪ್ರಚಾರವಾಗುವ ಮೊದಲು ನಮ್ಮಿಬ್ಬರ ಮದುವೆ ಆಗಬೇಕು ಕಾಳಿಂಗ. ಅದು ಎಂದಿಗೂ ಸಾಧ್ಯವಿಲ್ಲ. ಯಾರಿಗೆ ಧರಿಸಿದ ಗರ್ಭಕ್ಕೆ ಆ ಪಾಪ ಪಿಂಡಕ್ಕೆ ನಾನೇ ಹೊಣೆ ಅಂದು ಏನು ಸಾಕ್ಷಿ? ಅಯ್ಯಯ್ಯೋ, ಕಾಳಿಂಗ, ಈ ನಮ್ಮ ಪ್ರೇಮವೇ ಸಾಕ್ಷಿ, ಆ ಮರಗಿಡವೇ ಸಾಕ್ಷಿ, ಆಕಾಶ ಭೂಮಿಗಳೇ ಸಾಕ್ಷಿ, ನನ್ನ ಗರ್ಭದಲ್ಲಿರುವ ಈ ಕೂಸೆ ಸಾಕ್ಷಿ ಕಾಳಿಂಗ. ನೋಡಿ, ಈ ಪ್ರಪಂಚದಲ್ಲಿ ನಿಮ್ಮನ್ನು ಬಿಟ್ಟು ಬೇರೆ ಎಲ್ಲ ಪುರುಷರು ನನ್ನ ಅಣ್ಣಂದಿರ ಸಮಾನ. ಈ ಮಡಕೆ ನಾಯಿ ಮುಟ್ಟಿದ ಮಡಕೆಯಲ್ಲ, ನಿಮ್ಮ ಪ್ರೇಮದಿಂದ ತುಂಬಿರುವ ಚಿನ್ನದ ಮಡಕೆ ಕಾಳಿಂಗ, ಚಿನ್ನದ ಮಡಕೆ. ನನ್ನನ್ನು ಎಂದು ಅನುಮಾನ ಪಡಬೇಡಿ ಕಾಳಿಂಗ. ನಾನು ಸ್ವಚ್ಛಂದ ಗರತಿ ಕಾಳಿಂಗ, ಸ್ವಚ್ಛಂದ ಗರತಿ. ಲೇ ಹಾಗಲ್ಲ ಹೆಣ್ಣೆ, ಗರತಿ ಎಂಬುದು 3 ಅಕ್ಷರದ ಮಾತು ನಿನಗೆ ಏನಿದೆ ಗೊತ್ತಿದ್ದೇನೆ? ಮದುವೆ ಮುಂಚೆ ಕಂಡ ಮಿಂಡರೊಡನೆ ಚೆಲ್ಲಾಟ ಆಡಿ ಗರದಾರು ಬರ್ಸಿದ ನಿಮ್ಮಂತ ಭಂಡರಂಡರಿಗೆ ಗೊತ್ತಾಗಬೇಕು ಗರತಿ ಎಂಬುದು ಮಹತ್ವ. ಹಾದರ ಹೆಣ್ಣೆ, ಅಯ್ಯೋ, ಇನ್ನೊಮ್ಮೆ ನೋಡಿದರೆ ನೀನು ಹೊಲಸ ನಾಲಿಗೆದಿಂದ ನೀನೇ ನನ್ನ ದೇವರೆಂದು ನಿನ್ನ ಹೊಟ್ಟೆಯಲ್ಲಿ ಬೆಳೆತಿರುವ ಪಾಪ ಪಿಂಡಕ್ಕೆ ತಂದೆ ನೀವೇ ಎಂದು ಮಾಡಿ ಹಾಗೆ ಮಾಡಬೇಡಿ ಕಾಳಿಂಗ. ಬೇಗ ನನ್ನೊಡನೆ ಮದುವೆಯಾಗಿ ಈ ಮಗುವಿನ ತಂದೆಯಾಗಿ ನೀವು. ಹಾಗಿದ್ದಲ್ಲಿ ನನ್ನ ಮಾನವನ್ನು ಕಾಪಾಡಿದಂತಾಗುತ್ತದೆ ಕಾಳಿಂಗ. ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನೆ. ನಿನ್ನ ಯೌವನದ ಎಷ್ಟೋ ಚಂದುಳ ಚೆಲರನ್ನು ನನ್ನೊಡನೆ ರತಿ ಕೀಡುಗಳನ್ನು ಬಂದಾಗ ನಿನ್ನಂತ ಹೇಸ ಸೂಳನ್ನು ಕಟ್ಕೊಂಡು ನಾನೇನು ಮಾಡಲಿ? ಆದರೆ ನನ್ನನ್ನು ಸತಿ ಎಂದು ಸ್ವೀಕರಿಸುತ್ತಿಲ್ಲವೇ? ನನ್ನನ್ನು ಮದುವೆ ಆಗುತ್ತೇನೆ ನನಗೆ ಸುಳ್ಳು ಹೇಳಿ ಮೋಸ ಮಾಡಿದ್ದೀರೇನು? ಇಲ್ಲ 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 ಇಲ್ಲ, ಕಣ್ಣಿಗೆ ಕಂಡ ಚಂದುಳ ಚೆಲರನ್ನು ಸುಖನ ಜೀವನ ಸಾಗಿಸುವುದೇ ನನ್ನ ಗುರಿ. ನಿನ್ನಂತ ಎಲ್ಲ ವೆಚ್ಚ ಬರೋ ಸೆಕೆಂದರ್ಗೆ ಮದುವೆ ಆಗಲು ನಾನೇನು ಶ್ರೀಕೃಷ್ಣನಲ್ಲ. ಅಯ್ಯೋ ಶಿವನೇ, ನನಗಂತೂ ಏನೋ ತಿಳಿಯದಾಗಿದೆ ಕಾಳಿಂಗ, ನನಗಂತೂ ಏನೋ ತಿಳಿಯದಾಗಿದೆ. ನಿಮ್ಮನ್ನು ಬಿಟ್ಟರೆ ನನಗೆ ಬೇರೆ ಯಾರು ಗತಿ ಇಲ್ಲ ಕಾಳಿಂಗ. ದಯವಿಟ್ಟು ನನ್ನನ್ನು ಈ ರೀತಿ ಶಿಕ್ಷೆಗೆ ಒಳಪಡಿಸಬೇಡಿ. ನನ್ನ ಮಾತಿನಂತೆ ಒಪ್ಪಿ ನಡೆದರೆ ಕತ್ತಲಿನ ಬೆಳಕಿಗೆ ಬರಂತೆ ಮಾಡ್ತೇನೆ. ಒಪ್ಪುಯ? ಆಯ್ತು ಕಾಳಿಂಗ, ನಿಮ್ಮ ಮಾತಿನಂತೆ ಒಪ್ಪುತ್ತೇನೆ. ಏನು ಮಾತು ಅದು ಹೇಳಿ? ಇದೇ ಊರಿನ ಪ್ರತಿಷ್ಠಾದ ಮಂಥನದ ವ್ಯಕ್ತಿ ನನಗೆ ತುಂಬಾ ಆತ್ಮೀಯ. ನನಗೆ ನೀನು ಒಪ್ಪುದಾದ್ರೆ ಅವನ ಜೊತೆ ಮದುವೆ ಏರ್ಪಾಟು ಮಾಡ್ತೀನಿ. ಒಪ್ಪುಯ? ನಿನಗೂ ಒಂದು ಬಾಳ ಸಿಕ್ಕಂತಾಗುತ್ತದೆ. ಪ್ರಾಣಿಯಾಗಿ ಜೀವನ ಸಾಕು. ಮದುವೆ ಮುಂಚೆ ಗರ್ಭಪಾತ ಆಗಬೇಕು, ತಿಳಿತೆ? ಏನು, ನನ್ನ ಮಗುವಿಗೆ ಬೇರೆಯೊಬ್ಬರು ತಂದೆಯಾಗುವುದೇ? ಅಯ್ಯಯ್ಯೋ, ನಾನು ನಿಮ್ಮನ್ನು ಬಿಟ್ಟು ಮತ್ತೊಬ್ಬರನ್ನು ಮದುವೆಯಾಗಲೇನು? ಏನೆಂದು ಮಾತನಾಡುತ್ತೀನಿ? ಹೌದು, ನಾನು ಹೇಳದಂತೆ ನಡೆದರೆ ಎಲ್ಲ ಸುಖವಾಗಿ ಸಾಗದು. ಇಲ್ಲದೆ ಹೋದಲ್ಲಿ ಮದುವೆ ಆಗ ಜಾರಣೆ ಎಂದು ಜನರಾಡುವ ನಿಂದೆ ಗುರಿಯಾಗಿ ಯಾವುದೇ ಅವಮಾನ ತಾಳದೆ ಆತ್ಮಹತ್ಯೆ ಮಾಡಿಕೊಂಡು ಸತ್ತು ಸುಡುಗಾಡ ಸೇರಬೇಕಾಗಿತ್ತು. ಬದುಕುವ ಆಸೆಯಿದ್ದರೆ ವೇಷಾಗ್ರಹ ಸೇರಿ ಸಿಕ್ಕರಿಗೆ ಸೇರಗಾಸಬೇಕಾಗಿತ್ತು. ಇವೆರಡನೇ ಬಿಟ್ಟರೆ ನಿನಗೆ ಅನ್ಯ ಮಾರ್ಗವೇ ಇಲ್ಲ. ಈ ಹೆಜ್ಜೆ ತಪ್ಪಿದ ಈ ನಿನ್ನ ಸಮಾಜ ದೃಷ್ಟಿಯಲ್ಲಿ ನೀನೊಂದು ಕೆಟ್ಟ ಹೆಣ್ಣು ಅಂದಾಗ ಯಾವ ಬೆಲೆಯೂ ಇಲ್ಲ, ಯಾವ ನೆಲೆಯೂ ಇಲ್ಲ. ಅಂದರೆ
ನನ್ನನ್ನು ಮರೆತು ಬಿಡುತ್ತೀರೇನು? ನಿಮ್ಮ ಮರೆತು ನಾನು ಬದುಕಬೇಕೇ? ನನ್ನಲ್ಲಿ ಅಗಲಿ ಬದುಕಬಾರದು ಇಚ್ಛೆ ಇದ್ದರೆ ನಾನು ಹೇಳದಂಗೆ ಆ ನನ್ನ ಮಿತ್ರದೊಂದಿಗೆ ಮದುವೆಯಾಗಿ ಅವನು ಸತಿಯಾಗಿ ಬಾಳು. ಆಗಾಗ ನನ್ನನ್ನು ಬೆರೆತು ಸೂಳೆಯಾಗಿ ಬಾಳು. ನನ್ನಂಥವಳನ್ನು ಮದುವೆಯಾಗುವ ಅವನು ಅಲ್ಲ, ಅವನು ಒಪ್ಪಬೇಕಲ್ಲವೇ ಕಾಳಿಂಗ? ಏನದು? ಹೇಗೆ ಸಾಧ್ಯ ಇದು? ಯಾವುದಕ್ಕೂ ವಿಚಾರ ಮಾಡ್ಬೇಡ ಚಂಚಲ. ಅವರಿಬ್ಬರನ್ನು ಒಪ್ಪಿಸಿ ಆ ಮನೆಗೆ ಮಹಾರಾಣಿಯಾಗಿ ಒಪ್ಪಿಸೋ ಜವಾಬ್ದಾರಿ ನನ್ನದು. ಆ ಮನೆಗೆ ಹಿರಿ ಸೊಸಿ ನೈನಾಗಿ ಹಾಯಾಗಿ ಜೀವನ ಸಾಗಿಸೋದಂತೆ ಐತೆ. ಹಾ, ಇನ್ನೊಂದು ವಿಷಯ, ಶ್ರೀಮಂತರ ಮನೆಯ ಸಸಿಯಾಗಿ ಸ್ವಚ್ಛನಿಂದ ಮೆರಿತಾ ನನ್ನನ್ನೇ ಬರಬೇಡು. ಅಯ್ಯಯ್ಯೋ, ನನ್ನ ಪಾಲಿನ ದೇವರು ನೀವು. ನಿಮ್ಮನ್ನು ಮರೆತರೆ ಅದು ನನಗೆ ನಾನು ಮಾಡಿಕೊಂಡ ದೊಡ್ಡ ಮೋಸ. ನಿಮ್ಮನ್ನು ಮರೆಯಲಾರೆ. ನಾನು ನಾಳೆ ಗರ್ಭಪಾತ ಮಾಡಿಕೊಳ್ಳುತ್ತೇನೆ. ಈ ಮದುವೆಗೆ ನನ್ನ ಒಪ್ಪಿಗೆ ಇದೆ. ಸರಿ ಕಾಳಿಂಗ, ನನ್ನ ತಂದೆಯರು ಕಾಯುತ್ತಿದ್ದಾರೆ. ನಾನಿನ್ನು ಹೊರಡುತ್ತೇನೆ. ಆಗಲಿ, ಹೋಗಿ ಬಾ. ಹೋಗು ಹತ್ತ ತಂದೆ ತಾಯಿಯನ್ನು ಹಚ್ಚಿಸಿ ಕಾಲೇಜ್ ಕಟ್ಟೆಯನ್ನು ಹತ್ತಿ ಕಂಡ ಪುರುಷರನ್ನು ಸಂಘ ಬೆಳೆಸಿ ಪಾಪ ಪಿಂಡು ಹತ್ತನಿಲ್ಲ ಅಂತ ನಿಮ್ಮತ್ತ ಬಂಡರಿಗೆ ತಕ್ಕ ಪ್ರತಿಫಲನೆ ನಾನು ಕೊಟ್ಟೆ. ಈ ನಿನ್ನ ಪಶ್ಚಾತ್ತಾಪ ಸಂಕಟ ನಿಮ್ಮತ್ತ ದಾರಿ ಬಿಟ್ಟು ತಕ್ಕ ಸಂದೇಶ. ಕೆಟ್ಟ ಹೆಣ್ಣಿನ ಕೈ ಹಿಡಿದು ಬಹಳ ಸಾಗಿಸಲು ನಾನೇನು ನಿರ್ಧಕ್ಕನಲ್ಲ. ತಿರುಪೆ ಬೇಡಲು ತಿರ್ಕನ ನಾನಲ್ಲ. ಅದೇ ಹೆಣ್ಣು ಅದಕ್ಕೆ ಬಂದು ಕೇಳಿದ ಅಷ್ಟಾಣ ಕೊಟ್ಟು ಹೋಗುತ್ತಾಗ ನಾನೇ ಅದೃಷ್ಟ. ಸೇಡಿಗೆ ಸೇಡಿ ತೀರ್ಸ್ಕೊಡತ್ತ ಚಲೋ ಅಂತ. ಲೇ ನಾಗರಾಜ, ಅಂದು ನಮ್ಮ ಮನೆಯಲ್ಲಿ ಆಳಾಗಿ ದುಡ್ತಿರು ನೀನು ಆ ಧರ್ಮರಾಯರನ್ನ ಜೊತೆಗೂಡಿ ಹೃದಯಘಾತದಿಂದ ನನ್ನ ತಂದೆಗೆ ಸಾವಿ ಅಪ್ಪಿದಾಗ ಸಮಯ ಸಾಧಿಸಿ ನನ್ನ ತಾಯಿಯನ್ನು ಬಲಕ್ಕೆ ಕಾರಣ ಆದ ಕಟಕ ಇನ್ನು ಒಳಗಾಲವಿಲ್ಲ. ಸೇಡಿಗೆ ಸೇಡಿ ತೀರಿಸುವಂತ ನಿನ್ನನ್ನು ಕೊಲೆಗೈದು ಬಿಸಿ ರಕ್ತ ಭೂಮಿಗೆ ಚಾಲಿದಾಗಲೇ ನನ್ನ ಆತ್ಮಕ್ಕೆ ಯಾರು ಹಣ ಲೂಟೆ ಮಾಡಿ ಅಗಾರ ಶ್ರೀಮಂತನಾಗಿ ಮೆರೆತಿನ ಸೊಕ್ಕನ್ನು ಸದೆ ಬಡದು ದಿಕ್ಕಿಲ್ಲಂತೆ ಮಾಡಲು ಕಂಕಣ ಕಟ್ಟಿ ನಿಂತಿದ್ದೇನೆ. ನಿನ್ನ ಮಗಳನ್ನು ನನ್ನ ಬಲಿಯಲ್ಲಿ ಹಾಕಿಕೊಂಡು ಅವಳನ್ನೇ ಸೂತ್ರವಂಬೆಯನ್ನು ಮಾಡಿಕೊಂಡು ಅವಳನ್ನೇ ಆ ಧರ್ಮರಾಯನ ಸೊಸೆಯನ್ನು ಮಾಡಿ ಆ ಮನೆಯ ಸಂಪತ್ತಿ ಎಲ್ಲ ನನ್ನ ಕೈವಶ ಮಾಡಿಕೊಂಡಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ಎಲ್ಲಿವರೆಗೆ ನನ್ನನ್ನು ನಂಬಿ ಪೂಜಿಸರೋ ಅಲ್ಲಿವರೆಗೆ ಆಶೀರ್ವಾದನು. ಯಾರು ನನ್ನರಿಗೆ ಕಲ್ಲೆಸರೋ ಅವರನ್ನು ಅಲ್ಲೇ ಕಚ್ಚಿಕೊಳ್ಳುವ ಕಾಳಿಂಗ ಸರ್ಪ. ಇದುವೇ ಈ ರಸಿಕ ನಾಡು ರಂಗ ಚದುರಂಗದ ಆಟ. ಹಲೋ, ಇದೇ ನಮ್ಮೂರಿನ ಗ್ರಾಮದವರಾದಂಥ